ಗೊರ್ಕೆ ಹೊಡಿಯೋದು ಅಂದ್ರೆ ಈಗ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲಿ ನೋಡಿದ್ರು ಗೊರ್ಕೆನೆ. ನಾನು ಹಂಗೇನೆ. ಈ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಮುಕ್ತಿ. ನಿಸರ್ಗ ಮೂಲಿಕೆಗಳಿಂದ ತಯಾರಿಸಲಾದ ಈ ವಿಐಪಿ ಸ್ನೋರ್ ಕೇರ್ ಆಯಿಲ್ ಅನ್ನು ಉಪಯೋಗಿಸಿ. ತಗೊಂಡ್ ಯೂಸ್ ಮಾಡಿದ ಒಂದೇ ವಾರದಲ್ಲಿ ಸತ್ಯವಾಗಿ ನನ್ ಗೊರ್ಕೆ ನಿಂತ್ ಹೋಯ್ತು ರೀ. ಎಷ್ಟು ಸಂತೋಷವಾಗಿ ನಾನು ನಿದ್ದೆ ಮಾಡ್ತೀನಿ, ನೆಮ್ಮದಿಯಾಗಿ ನನ್ನ ಹಸ್ಬೆಂಡು ನಿದ್ದೆ ಮಾಡ್ತಾರೆ. ನೆಮ್ಮದಿಯಾದ ನಿದ್ದೆಗಾಗಿ ವಿಐಪಿ ಸ್ನೋರ್ ಕೇರ್ ಆಯಿಲ್ ಅನ್ನು ಬಳಸಿ. ಯೂಸ್ ಮಾಡಿ ನೋಡಿ, ಈ ಆರ್ತಿ ಹೇಳೋದು ಎಷ್ಟ್ ಸತ್ಯ ಅಂತ ನಿಮ್ಗೆ ಗೊತ್ತಾಗುತ್ತೆ.